ಹಾಯ್ ಹಲೋ, ನಮಸ್ಕಾರ ಎಲ್ಲರಿಗೂ. ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಎ ಜೆ ವ್ಲಾಗ್ಸ್. ನನ್ನ ಹೆಸರು ಅಕ್ಷತಾ. ಸೊ ಇವತ್ತಿನ ರೆಸಿಪಿ ಬಂದು ಯಮ್ಮಿ ಟ್ಯಾಂಗಿ ಸೌತೆಕಾಯಿ ಶಾಟ್ಸ್. ಹೆಸರೇ ಎಷ್ಟು ಕ್ರೇಜಿ ಆಗಿದೆ ಅಲ್ಲ. ಸೊ ಇದು ನನ್ನ ಹಸ್ಬೆಂಡ್ ರೆಸಿಪಿ, ತುಂಬ ಇಷ್ಟ ಆಯಿತು ನನಗಂತೂ. ಸಕ್ಕದಾಗಿತ್ತು, ಉಪ್ಪು ಹುಳಿ ಖಾರ ಎಲ್ಲ ತುಂಬ ಹದ್ದುವಾಗಿ ಅಂತ ಅನಿಸುತ್ತೆ. ಮೊದಲನೇದಾಗಿ ಈ ರೀತಿ ಸೌತೆಕಾಯಿನ ಚಿಕ್ಕ ಚಿಕ್ಕದಾಗೆ ಕಟ್ ಮಾಡಿಕೊಂಡು ಒಳಗಿನ ತಿರುಳು ತೆಗಿಬೇಕಾಗತ್ತೆ. ಅದ್ರ ಒಳಗೇ ಫಿಲ್ಲಿಂಗ್ ಮಾಡೋದ್ರಿಂದ ಈ ರೀತಿ ನಿಧಾನಕ್ಕೆ ತೆಕ್ಕೊಳ್ಳಿ, ಇಲ್ಲ ತೂತ ಆಗ್ಬಿಡುತ್ತೆ. ಒಂದು ಸೌತೆಕಾಯಲ್ಲಿ 4-5 ಚಿಕ್ಕ ಚಿಕ್ಕ ಶಾರ್ಟ್ಸ್ಗೆ ರೆಡಿ ಆಗುತ್ತೆ. ಈ ರೀತಿ ಕಟ್ ಮಾಡಿಟ್ಕೊಂಡು ಫಿಲ್ಲಿಂಗ್ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಈಗ ಸೊ ಫಿಲ್ಲಿಂಗ್ಗೆ ಏನೇನೆಲ್ಲ ಬೇಕಾಗುತ್ತೆ, ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಜೊತೆಗೆ ತುರ್ಕೊಂಡಿರ್ತಕ್ಕಂಥ ಕ್ಯಾರೆಟ್, ಹಾಗೆ ಸೇವ್. ಸೇವ್ ಆ್ಯಕ್ಚುಲಿ ನಮ್ಮನೇಲಿ 2-3 ಥರ ಯೂಸ್ ಮಾಡ್ತೀವಿ. ಸೊ ಎಲ್ಲದನ್ನೂ ಆ್ಯಡ್ ಮಾಡಿದ್ದೀವಿ. ಇದು ಬಂದು ಖಟಾಮಿಟ ಸೇವ್ ಒಂದು, ಇನ್ನೊಂದು ನಾರ್ಮಲ್ ಸೇವ್ ಬರುತ್ತೆ ಅಲ್ಲ ಅದು. ಜೊತೆಗೆ ಉಪ್ಪು ಹಾಗೂ ಖಾರ ಚಟ್ನಿ. ಇದು ಮೆಣಸಿನ್ಕಾಯಿ ಕೊತ್ತಂಬರಿ ಪುದೀನಿಂದ ಮಾಡಿರ್ತಕ್ಕಂಥ ಚಟ್ನಿ, ಜೊತೆಗೆ ಸ್ವೀಟ್ ಚಟ್ನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸೊ ಆ ಫಿಲ್ಲಿಂಗ್ ಈಸ್ ಆಲ್ಮೋಸ್ಟ್ ರೆಡಿ. ಸ್ವಲ್ಪ ಸ್ವಲ್ಪ ನಿಂಬೆಹಣ್ಣನ್ನ ಹಿಂಡ್ಕೊಳ್ಳಿದ್ರು, ಜೊತೆಗೆ ಹುಳಿಯಾಗಿ ತುಂಬ ಚೆನ್ನಾಗಿರುತ್ತೆ. ಕ್ವಾರಂಟೈನ್ ಟೈಮಲ್ಲಿ ಎಲ್ಲ ಇನ್ನೋವೇಟಿವ್ ರೆಸಿಪೀಸ್ ಹೊರಗೆ ಬರ್ತಾ ಇದೆ. ಆ್ಯಕ್ಚುಲಿ ಸೌತೆಕಾಯಿ ಏನು ಹಚ್ಚಿಟ್ಕೊಂಡಿದ್ವಿ ಅಲ್ಲ ಚಿಕ್ಕ ಚಿಕ್ಕದಾಗೆ, ಅದನ್ನು ಒಳಗಡೆ ಸ್ವಲ್ಪ ಉಪ್ಪು ಖಾರ ಪೆಪ್ಪರ್ನ ಉದುರಿಸ್ಬಿಟ್ಟು ಅದ್ರ ಒಳಗಡೆ ಇದನ್ನ ಫಿಲ್ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ಯಾರೆಲ್ಲ ಶಾರ್ಟ್ಸ್ ಮಿಸ್ ಮಾಡ್ಕೊಳ್ತಾ ಇದ್ದೀರೋ ಅವ್ರಿಗಂತೂ ಸಖತ್ ಇಷ್ಟ ಆಗುತ್ತೆ. ಉಪ್ಪು ಹುಳಿ ಖಾರ ತುಂಬ ಹದವಾಗಿ ಚೆನ್ನಾಗಂತ ಅನಿಸುತ್ತೆ. ನಿಮಗೆ ಬೇಕು ಅಂತ ಅಂದರೆ ಲೈಟಾಗಿ ಮಾವಿನಕಾಯಿ ತುರಿದು ಹಾಕ್ಕೊಳ್ಳಿ, ಇನ್ನೂ ರುಚಿಯಾಗಿರುತ್ತೆ. ಒಳಗೆ ರೀತಿ ಫಿಲ್ ಮಾಡಿಕೊಂಡ್ರೆ ಆಯಿತು ಅಷ್ಟೇ, ನಮ್ಮ ಸೌತೆಕಾಯಿ ಶಾಟ್ಸ್ ರೆಡಿ. ಕ್ರೇಜಿ ಆಗಿದೆ ಅಲ್ಲ. ಸೊ ಅದಕ್ಕೆ ಹೆಸರು ಕ್ರೇಜಿ ಕುಕುಂಬರ್ ಶಾಟ್ಸ್ ಅಂತ ಇಟ್ಟಿದ್ದೀವಿ. ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಮನೇಲಿ ಮಾಡಿ ತಿಂದು ಮಕ್ಕಳಿಗೆ ಕೊಡಿ, ಅವ್ರಿಗಂತೂ ಬೇಸತ್ತೋಗ್ಬಿಟ್ಟಿರುತ್ತೆ ಮನೇಲೇ ಕೂತ್ಕೊಂಡು ಕೂತ್ಕೊಂಡು. ಈ ರೀತಿ ಏನೋ ಡಿಫ್ರೆಂಟಾಗಿ ಮಾಡಿಕೊಟ್ಟಾಗ ಸಖತ್ ಇಷ್ಟಪಟ್ಟು ತಿಂತಾರೆ. ಪುಟಾಣಿ ಬೌಲ್ಗೆ ಸ್ವೀಟ್ ಚಟ್ನಿ ಹಾಕಿದೆ. ಸೊ ಈ ಕ್ರೇಜಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ಹಾಗೆಯೇ ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರೋ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗೋದ್ರ ಜೊತೆಗೆ ಬೆಲೈಕನ್ ಕೂಡ ಕ್ಲಿಕ್ ಮಾಡಿ. ಸೊ ದಟ್ ನಾ ಪ್ರತಿ ಸತಿ ಅಪ್ಲೋಡ್ ಮಾಡೋ ಈ ಥರ ಕ್ರೇಜಿ ಇನ್ನೋವೇಟಿವ್ ರೆಸಿಪೀಸ್ ಆಗಿರ್ಬೋದು, ಟಿಪ್ಸ್ ಆಗಿರ್ಬೋದು, ಎಲ್ಲ ಥರದ ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರ್ತಾ ಹೋಗುತ್ತೆ. ಹಾಗೆ ನೀವು ನನ್ನ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ ಕಡೆ ಫಾಲೋ ಮಾಡ್ಬೋದು. ಎಲ್ಲದ್ರದ್ದು ಯೂಸ್ ನೇಮ್ಸ್ ಸ್ಕ್ರೀನ್ ಮೇಲೆ ಬರ್ತಿದೆ, ನೋಡ್ಬೋದು. ಹಾಗಾದರೆ ನಾನು ನನ್ನ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಆಂಟಿಲ್ ಮೈ ನೆಕ್ಸ್ಟ್ ವಿಡಿಯೋ, ಆಲ್ ದಿ ಬೆಸ್ಟ್, ಟೇಕ್ ಕೇರ್ ಆ್ಯಂಡ್ ಬಾಯ್. ಧನ್ಯವಾದಗಳು.